ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ನಾನು ಇವತ್ತು ಸಿಂಪಲ್ ಆಗಿರುವಂಥ ಒಂದು ಶಾರ್ಟ್ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂದರೆ ನೇಚರಲ್ಲಿ ನಮ್ಮ ಪಾರ್ಕಲ್ಲಿ ಯಾವ್ಯಾವ ಥರ ಫ್ಲವರ್ಸ್ ಇದೆ ನಾನು ತೋರಿಸ್ತಿದ್ದೀನಿ. ಇದನ್ನು ನೋಡ್ತಿದ್ರೆ ನಮಗೆ ಕಣ್ಣು ತುಂಬಾ ಆನಂದ ಆಗುತ್ತೆ. ನೇಚರ್ ಅನ್ನೋದು ಒಂಥರ ಗಾಡ್ ಗಿಫ್ಟು. ಆ ಗಾಡ್ ಗಿಫ್ಟನ್ನ ನಾವು ಅನುಭವಿಸ್ತಿದ್ದೀವಲ್ಲ, ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಥರ ಹೂವುಗಳನ್ನ ಕಣ್ಣು ತುಂಬ ನೋಡೋದು, ಆನಂದಿಸೋದು ಕಣ್ಣಿಗೂ ಖುಷಿ, ಮನಸ್ಸಿಗೂ ಖುಷಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ಹೂವು ಮತ್ತೊಂದು ಹೂವಿನ ಜೊತೆ ಸ್ಪರ್ಧೆಗಿಳಿಯೋದಿಲ್ಲ. ಅದ್ರ ಕೆಲಸ ಏನಿದ್ರು ಸುಂದರವಾಗಿ ಅರಳುವುದಷ್ಟೇ ಅದ್ರ ಕೆಲಸ. ಅದೇ ಥರ ನಮ್ಮ ವ್ಯಕ್ತಿತ್ವನೂ ಕೂಡ ಹಾಗೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಮನುಷ್ಯನು ಅದೇ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ಥರ ವಿಡಿಯೋಸ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಕುಕ್ಕಿಂಗ್ ಮತ್ತು ಕ್ರಾಫ್ಟ್ ವಿಡಿಯೋ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.